ಯಶಸ್ವಿನಿ. ನಾನು ನನ್ನ ಸ್ನೇಹಿತೆ ಎಲ್ಲರಂತೆ ಮತ್ತೊಂದು ಪವಾಡ ತಯಾರು ಮಾಡಲು ಬಂದಿದ್ದೀವಿ. ಅದೇನೆಂದ್ರೆ ನನಗೆ ದಿವ್ಯಶಕ್ತಿ ಇದೆ. ಆ ದಿವ್ಯಶಕ್ತಿಯಿಂದ ನಾಲಿಗೆ ಇಲ್ಲದ ಗಂಟೆಯಿಂದ ಶಬ್ದ ಬರ್ತಿದೆ. ನಾಲಿಗೆ ಇಲ್ಲದ ಗಂಟೆ ಅಂದ್ರೆ ಇದು ಗಂಟೆ. ಈ ಗಂಟೆ ಒಳಗೆ ಉದ್ದವಾದ ಕಡ್ಡಿ ಇರುತ್ತದೆ, ಆದ್ರೆ ಆ ಕಡ್ಡಿ ಇದ್ರಲ್ಲಿಲ್ಲ. ಇದ್ರಿಂದ ಶಬ್ದ ಬರ್ತೀನಿ ಅಂದ್ರೆ ಜನರು ನಂಬರ್ ಮಾಡ್ತಾರೆ. ಈಗ ನೀವು ಕೂಡ ನೋಡಿ, ಕಾಣಿಸುತ್ತಿದೆಯೇ? ಕಾಣಿಸುತ್ತಿದೆ. ಇದರಲ್ಲಿ ನಾಲಿಗೆ ಇದೆಯೇ? ಇಲ್ಲ. ಈಗ ನಾವು ಕೂಡ ನಾಲಿಗೆ ಇಲ್ಲದ ಗಂಟೆಯಿಂದ ಶಬ್ದ ಬರಿಸುತ್ತೇವೆ ನೋಡಿ. ಈಗ ನಾನು ಮಂತ್ರ ಶಕ್ತಿ ಹೇಳಿ ಈ ಗಂಟೆಯಿಂದ ಗಂಟನಾದ ಬರಿಸ್ತೀನಿ. ಓ ಗಂಟನಾದ ಕೇಳಿಸ್ತಿ, ಓ ಗಂಟನಾದ ಕೇಳಿಸ್ತಿ. ಈ ಗಂಟನಾದ ಕೇಳಿಸ್ತಿದೆ ಅಲ್ವೇ? ಹೌದು. ಈಗ ನಾನು ಗಂಟನಾದ ಕೇಳಿಸ್ತಿದ್ದಂಗೆ ಮಾಡ್ತೀನಿ. ಓ ಗಂಟನಾದ ಕೇಳಿಸ್ತಿದೆಯೇ? ಇಲ್ಲ. ಇದರಲ್ಲಿ ಯಾವುದೇ ಮಂತ್ರ ಶಕ್ತಿ ಅಡಗಿಲ್ಲ. ಈಗ ಇನ್ನೊಂದ್ಸರಿ ನಾವು ಗಂಟೆ ಶಬ್ದ ಬರೆಸ್ತೀವಿ ನೋಡಿ. ಓ ಗಂಟೆನಾದ ಬರಲಿ, ಓ ಗಂಟೆನಾದ ಬರಲಿ. ಈಗ ಗಂಟೆ ನಾದ ಬರಲಿ ನಾನು ಮಾಡ್ತೀವಿ. ಓ ಗಂಟೆನಾದ ಬರಲಂಗಿರ್ಲಿ, ಓ ಗಂಟೆನಾದ ಕೇಳಿಸ್ದಂಗಿರ್ಲಿ. ಈಗ ನೋಡಿ ನಾವು ಈಗ ನೋಡಿ, ನಾಲಿಗೆ ಇಲ್ಲದ ಗಂಟೆಯಿಂದ ಶಬ್ದ ಬರಲು ಸಾಧ್ಯವೇ? ಖಂಡಿತ ಇಲ್ಲ. ಇದರಲ್ಲಿ ಯಾವುದೇ ಪವಾಡ ಶಕ್ತಿ ಅಡಗಿಲ್ಲ, ಕೇವಲ ಮಾನವನ ಕೈ ಚಳಕವಷ್ಟೇ. ನಾವು ನಮ್ಮ ಕಂಕಾಲಿಗೆ ಒಂದು ಗಂಟೆಯನ್ನ ಕಟ್ಟಿಕೊಂಡಿದ್ವಿ. ಈ ಗಂಟೆಯನ್ನ ಈ ರೀತಿ ಅಲ್ಲಾಡಿಸಿದಾಗ ಶಬ್ದ ಬರುತ್ತದೆ, ಆದರೆ ಈ ಕೈಗೆ ಶಬ್ದ ಬರ್ತಿಲ್ಲ. ಏಕೆಂದ್ರೆ ನಾವು ಈ ಕೈಗೆ ಗಂಟೆಯನ್ನ ಕಟ್ಕೊಂಡಿಲ್ಲ. ಈ ತಂತ್ರವನ್ನು ಬಳಸಿಕೊಂಡು ಹಲವಾರು ಜನರು ನಾನು ವಿಶೇಷ ಶಕ್ತಿಯುಳ್ಳ ವ್ಯಕ್ತಿ ಅಂತ ಎಲ್ಲರನ್ನು ನಂಬಿಸ್ತಾರೆ. ಇದರಲ್ಲಿ ಯಾವುದೇ ಪವಾಡ ಶಕ್ತಿ ಅಡಗಿಲ್ಲ. ಇಂತಹ ಕಪಟಿಗಳನ್ನು ಯಾರು ನಂಬಬೇಡಿ. ಧನ್ಯವಾದಗಳು.